ನಮಸ್ಕಾರ. ಐ ಆಮ್ ದೀಕ್ಷಾ. ಇವತ್ತಿನ ದಿವಸ ಕನ್ನಡ ವರ್ಣಮಾಲಾಕ್ಷರಗಳಲ್ಲಿನ ಅಕ್ಷರಗಳಾದಂತಹ ಆ ದಿಂದ ಲಾವರೆಗಿನ ಅಕ್ಷರಗಳಲ್ಲಿ ಗಾದೆ ಮಾತುಗಳನ್ನು ಹೇಳುತ್ತೇನೆ. ಅ ಅತಿ ಆಸೆ ಗತಿಗೇಡು. ಆ ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಇಲ್ಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ. ಈಸಬೇಕು ಇಂದು ಜಯಿಸಬೇಕು. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಊರಿಗೆ ಉಪಕಾರಿ ಮನೆಗೆ ಮಾರಿ. ಋಷಿವಾಕ್ಯ ವೇದವಾಕ್ಯ. ಎಲ್ಲರ ಮನೆಯ ದೋಸೆ ತೂತೆ. ಏಣಿ ಏರಿದವನು ಕೆಳಗೆ ಇಳಿಯಲೇಬೇಕು. ಐಕತೆ ಬಾಳಿನ ಸಂಪತ್ತು. ಒಳಗೆ ಉಳುಕು ಮೇಲೆ ತಳುಕು. ಓದಿಲ್ಲ ಬರವಿಲ್ಲ ವರಶೃಂಗಾರ. ಔಷಧಿಯಲ್ಲ ರೋಗಕ್ಕೆ ಮದ್ದಲ್ಲ. ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಅಲೆದಂತೆ. ಆಹಾ ನಮ್ಮ ಊರು ಎಂತ ಚಂದ. ಕೈ ಕೆಸರಾದರೆ ಬಾಯಿ ಮೊಸರು. ಖಡ್ಗಕ್ಕಿಂತ ಲೇಖನೆ ಅರ್ಥವಾದದ್ದು. ಗಾಳಿ ಬಂದಾಗ ತೂರಿಕೋ. ಗಂಟೆಗೆ ನಾಲಿಗೆ ಇಲ್ಲದಿದ್ದರೆ ಶಬ್ದ ಬಂದಿತೆ. ಅಜ್ಞಾನಿ ಬಾಯಕರ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಚಳಿಗೆ ಛತ್ರಿ ಹಿಡಿದರೆ ಚಳಿ ಬಿಡುವಂತೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು. ಜಣ ಕಾಂಚಣಿ ಎಂದರೆ ಹೆಣವು ಬಾಯಿಗೆ ಬಿಡ್ತೆ. ಅಜ್ಞಾನಿ ಬಂದರೆ ಗೌರವಿಸು, ಈನ ಬಂದರೆ ತ್ಯಜಿಸು. ಟಗರು ಕೊಬ್ಬಿದಂತೆಲ್ಲ ಕಟಕನಿಗೆ ಲಾಭ. ಟಕ್ಕ ಬಿಟ್ರೆ ಸಿಕ್ಕ. ದುಡ್ಡೇ ದೊಡ್ಡಪ್ಪ ಬುದ್ಧಿ ಅದರಪ್ಪ. ಡವಡವ ಎಂದು ಬಡಿಯುವ ತನಕ ಹೃದಯ ನಮ್ಮ ಆಟ. ಹೆಣ್ಣಿಗೆ ತವರು ಬೇಕು, ಊರಿಗೆ ನಾರು ಬೇಕು. ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು. ತಳತಳ ಎಂದು ಹೊಳೆಯುವುದೆಲ್ಲ ಚಿನ್ನವಲ್ಲ. ದೂರದ ಬೆಟ್ಟ ಕಣ್ಣಿಗೆ ಚಂದ. ಧೈರ್ಯವಂತನಿಗೆ ದೈವಕ್ಕೂ ಅನುಕೂಲ. ನಾಳೆ ಎಂದವನ ಮನೆ ಹಾಳು. ಪಾಪಿ ಸಮುದ್ರಕ್ಕೆ ಹೋದರೂ ಮೊಣಕಾಲುದ್ದ ನೀರು. ಪರ ಬಂದ ಮೇಲೆ ದುಡ್ಡು ಕಳಿಸಲೇಬೇಕು. ಬಡವರ ಕೋಪ ದವಡೆಗೆ ಮೂಲ. ಭ್ರಮಿಸಿದರೆ ಇಲ್ಲೇ ನರಕ. ಮನಸ್ಸಿದ್ದರೆ ಮಾರ್ಗ. ಯೋಗಿ ತಂದದ್ದು ಯೋಗಿಗೆ, ಭೋಗಿ ತಂದದ್ದು ಭೋಗಿಗೆ. ರವಿ ಕಾಣದನ್ನು ಕವಿ ಕಂಡ. ಲಾಭವಿಲ್ಲದೆ ಕೆಟ್ಟ ವ್ಯಾಪಾರ ಮಾಡುವುದಿಲ್ಲ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಶಿವ ಶಿವ ಎಂದರೆ ಭಯವಿಲ್ಲ. ಉತ್ತರನ ಕೌಶ ಒಲೆಯ ಮುಂದೆ. ಸೋತು ಗೆಲ್ಲುವುದೇ ಮೇಲು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಥ್ಯಾಂಕ್ ಯು.